even losing? ಇಷ್ಟು ಜೋರಾಗಿ ಮಳೆ ಬರ್ತಾ ಇದ್ರು ಕೇರ್ ಮಾಡ್ದೆ ನಿಂತಿದ್ದೀರಲ್ಲ, ಏನಾಗಿದೆ ನಿಮ್ಗೆ? ಯಾಕೆ ಹೀಗೆ ಮಾಡ್ತಿದ್ದೀರಾ? ನೀನ್ ಐ ಲವ್ ಯು ಅಂತ ಹೇಳೋವರೆಗೂ ಮಳೆನೆಲ್ಲ ಚಂಡಮಾರುತ ಬಂದ್ರು ಐ ಡೋಂಟ್ ಕೇರ್. ಏನಿದ್ರು ಬೆಳಗ್ಗೆ ಮಾತಾಡ್ಕೊಳ್ಳೋಣ ಪ್ಲೀಸ್. ಈಗ ಬೇಗ ಹೋಗಿ ಪ್ಲೀಸ್. ಐ ಲವ್ ಯು ಅಂತ ಹೇಳು. ಹೇಳಲ್ಲ. ಹೇಳಲ್ಲ? ಸೊಮೆ ಸೊಮೆ ಸ್ವಾಮಿ ಶ್ರೀನಾಥ ರಾಯರೇ, ನೀನು ಐ ಲವ್ ಯು ಅಂತ ಹೇಳೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಹೋಗಲ್ಲ ಹೋಗಲ್ಲ. ಪ್ಲೀಸ್ ಹೇಳ್ತೀನಿ ಹೇಳ್ತೀನಿ. ಐ ಲವ್ ಯು. ಯಾಕೋ ಬಲಗಡೆ ಕಿವಿ ಸ್ವಲ್ಪ ಕೇಳಿಸ್ತಾ ಇಲ್ಲ, ಜೋರಾಗಿ ಹೇಳ್ತೀಯಾ? ಐ ಲವ್ ಯು. ಕೇಳಿಸ್ಲಿಲ್ಲ? ಐ ಲವ್ ಯು. ಜೋರಾಗಿ. ಐ ಲವ್ ಯು. ಐ ಲವ್ ಯು. ಐ ಲವ್ ಯು. ವಾಟ್? ವಾಟ್? ನನಗೆಲ್ಲ ಅರ್ಥ ಆಗಿದೆ. ನನ್ನನ್ನ ನೀನು ಅಶೋಕ ಹೋಟ್ಲಲ್ಲಿ ಕರೆದಾಗ್ಲೇ ನಿನ್ ಜೊತೆ ಒಬ್ಬ ಹುಡುಗಿ ಇರ್ಬೇಕು ಅನ್ಕೊಂಡೆ, ಆದ್ರೆ ಅವಳು ನನ್ನ ಮಗಳೇ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ಮನ್ನ ಕರ್ದ ಬುದ್ಧಿ ನೋಡಕ್ಕೆ ಒಳ್ಳೆ ಕಳ್ಳ ಕಂಡಂಗ್ ಕಾಣ್ತಾನೆ. ಪೊಲೀಸ್ಗೆ ಫೋನ್ ಮಾಡ್ಬಿಟ್ರೆ? ನಾಳೆ ಸಾಯಂಕಾಲ ನನ್ನ ಮಗಳ ಬರ್ತ್ಡೇ ಪಾರ್ಟಿ ಇದೆ, ನೀನು ಬಾ. ಸರ್ ತಪ್ಪದೆ ಬಾ. ಆಶ್ರಿತಾ, ನಿಮ್ಮಪ್ಪ ಬರ್ತ್ಡೇ ಪಾರ್ಟಿ ಬಾ ಅಂತ ಕರೆದ್ಬಿಟ್ಟು ನಾನು ಬಂದಾಗ ಸ್ಕೆಚ್ ಆಗಿ ಮರ್ಡರ್ ಮಾಡ್ಸಲ್ಲ ತಾನೆ? ಓಫೋ, ಅವರು ನಮ್ಮಪ್ಪ, ಅವ್ರ ಹೃದಯ ದೊಡ್ಡದು. ನಿಮ್ಮಪ್ಪನ ಹೃದಯ ಅಷ್ಟು ದೊಡ್ಡದಾದ್ರೆ ನನ್ನ ಹೃದಯ ಅಷ್ಟು ದೊಡ್ಡದು ಗೊತ್ತಾ? ತಗೋ 20,000 ರೂಪಾಯಿ. 20,000 ರೂಪಾಯಿ ಎಲ್ಲಿತ್ತು? ಅಲ್ಲೋಡು, ಗೋಲ್ಡ್ ಮೆಡಲ್ನ ಮಾರ್ಬಿಟ್ಟೆ. ಜೀವನದಲ್ಲಿ ಮೊದಲನೇ ಸಲ ನಾನು ಬೆಟ್ಟಿಂಗ್ ಅಲ್ಲಿ ಸೋಲ್ತಾ ಇರೋದು. ಇವತ್ತಿಂದ ನನ್ನ ಕಥೆನೇ ಟ್ವಿಸ್ಟ್ ಆಗೋದು. ಇನ್ಮೇಲೆ ನಾನು ಬೆಟ್ಟಿಂಗ್ಗೆ ಕಟ್ಟಲ್ಲ. ಲೋ ಕೃಷ್ಣ, ಇದೇನು ನಿನ್ ಫ್ರೆಂಡ್ಶಿಪ್ ಕೊಡೋ ಮರ್ಯಾದೆ? ನೀನೇನಾದ್ರು ಬೆಟ್ಟಿಂಗ್ ನಲ್ಲಿ ಸೋತ್ರೆ ನಾ ಸತ್ತೋಗ್ತೀನಿ ಅಂತ ಹೇಳಿರ್ಲಿಲ್ವನೋ? ಮರ್ತು ಬಿಟ್ಟೇನೋ? ಐ ಆಮ್ ಸಾರಿ ಕಣ. ನಾನು ಬೆಟ್ಟಿಂಗ್ ಅಲ್ಲಿ ಗೆಲ್ಬೇಕು ಅಂತಾನೆ ಹೋಗಿದ್ದು. ಆಶ್ರಿತ ನೋಡ್ತಿದ್ದಾಗೆ ನನ್ನ ಮನಸ್ಸು ಸೋತೋಯ್ತು. ನಾನು ಅವಳನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಿ. ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ ಫ್ರೆಂಡ್. ನೀನ್ ಮಾಡಿರೋ ಸಹಾಯನ ಮರೆಯೋ ಅಂತ ಮುಟ್ಟಾಳಲ್ಲ ನಾನು. ಅದಕ್ಕೆ ಬದಲಾಗಿ ನೀನ್ ಏನ್ ಬೇಕಾದ್ರೂ ಕೇಳು, ನಾನು ಕೊಡ್ತೀನಿ. ಆದ್ರೆ ಆಶ್ರಿತನಿಗೆ ನಾನು ಮೋಸ ಮಾಡಲ್ಲ, ಮಾಡಕ್ಕಾಗೋದು ಇಲ್ಲ. ಈ ವಿಷಯದಲ್ಲಿ ನನ್ನ ಕ್ಷಮಿಸ್ಬಿಡು ಫ್ರೆಂಡ್. Come on, daughter. Hello. ಹಲೋ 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 Hello, doctor. ಹಲೋ. Happy birthday to you. Happy birthday to you. Happy birthday to you, Ashita. Happy birthday to you. Dear friends, ನಿಮಗೆಲ್ಲ ಒಂದು ಸ್ಪೆಷಲ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿದ್ದೆ. ಅದು ಒಂದು ಕಥೆ. ದಟ್ಟ ದರಿದ್ರನಾಗಿದ್ದ ಕುಚೇಲ ಭಗವಾನ್ ಶ್ರೀ ಕೃಷ್ಣನ ಮನೆಗೆ ಹೋದ ಕಥೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಕೋಟ್ಯಾಧಿಪತಿಯಾದ ನನ್ನ ಮನೆ ಬಾಗಿಲಿಗೆ ದಟ್ಟ ದರಿದ್ರನಾದ ಈ ಕೃಷ್ಣ ಭಿಕ್ಷೆ ಬೇಡಕ್ ಬಂದಿರೋದೇ ನಾನು ನಿಮಗೆ ಹೇಳ್ಬೇಕು ಅಂತಿದ್ದೆ ಸ್ಪೆಷಲ್ ನ್ಯೂಸ್. ತಿನ್ನೋದಕ್ಕೆ ಗತಿ ಇಲ್ಲದೆ ಹೋದ್ರು ಶ್ರೀಮಂತರ ಮನೆ ಹುಡುಗಿ ಹಿಂದೆ ಅಲದು ಅವಳ ಜೊತೆಗೆ ಅವಳ ಶ್ರೀಮಂತಿಕೆಯನ್ನು ಲಪ್ಟಾಯಿಸುವಂತ ಹುಡುಗರು ಈ ಕಾಲದಲ್ಲಿ ತುಂಬಾ ಜನ ಇದ್ದಾರೆ. ಈಗ ಇಲ್ಲಿಗೆ ಬಂದಿರೋ ಈ ಅನಾಥ ಕೃಷ್ಣ ಕೂಡ ಏನೂ ಅರಿಯದ ನನ್ನ ಮಗಳ ಹಿಂದೆ ನಾಯಿ ಹಾಗೆ ಅಲದು ಅವಳನ್ನ ತನ್ನ ಬಲೆಗೆ ಹಾಕೊಂಡಿದ್ದಾನೆ. ಶ್ರೀನಾಥ ರಾಯರೇ, ವಾಪಸ್ ತಗೊಳ್ಳಿ ನಿಮ್ಮ ಮಾತನ್ನ. ನನ್ನ ಈ ಪ್ರೀತಿ ಹೃದಯ ಕಂಡಿದ್ದು ನಿಮ್ ಮಗಳೇ ಹೊರತು ಬೆಲೆ ಇಲ್ದಿರೋ ನಿಮ್ ಶ್ರೀಮಂತಿಗೆ ಅಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಹುಟ್ಟಿ ಬೆಳೀತಾ ಇರೋ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಏನಿದೆ ನಿನಗೆ ಯೋಗ್ಯತೆ? ಗಂಡು ಅನ್ನೋ ಯೋಗ್ಯತೆ ಇದೆ. ಹೆಂಡತಿಗೆ 2 ಹೊತ್ತು ಊಟ ಹಾಕೋ ಶಕ್ತಿ ಇದೆ. ರೇಷ್ಮೆ ಸೀರೆ ಕೊಡ್ಸಕ್ಕಾಗದೆ ಹೋದ್ರು ಕಾಟನ್ ಸೀರೆ ಕೊಡ್ಸೋಷ್ಟು ತಾಕತ್ತಿದೆ. ಆಸ್ತಿ ಅಂತಸ್ತಿನ ಸುಖ ಕೊಡಕ್ಕಾಗದೆ ಹೋದ್ರು
ಪ್ರೀತಿ ಮನಸ್ಸಿಂದ ಸುಖ ಕೊಡೋ ಚೈತನ್ಯ ಇದೆ. ನನ್ನ ಮಗಳನ್ನ ಪ್ರೀತಿಸ್ತೀಯ ಅನ್ನೋದಕ್ಕೆ ಏನೋ ಪ್ರೂಫ್? ಏನ್ ಪ್ರೂಫ್ ಬೇಕು? ನಾ ಹೇಳಿದ್ದನ್ನ ಮಾಡ್ತೀಯಾ? ನಿಮ್ಗೋಸ್ಕರ ಅಲ್ದೆ ಹೋದ್ರು ಆಶ್ರಿತನಿಗೋಸ್ಕರ ನನ್ನ ಪ್ರಾಣ ಬೇಕಾದ್ರೆ ಕೊಡ್ತೀನಿ. ಡ್ಯಾಡಿ ಪ್ಲೀಸ್, ಕೃಷ್ಣನ ತಪ್ಪು ತಿಳ್ಕೊಬೇಡಿ. ಅವ್ರು ತುಂಬಾ ಒಳ್ಳೆಯವರು. ನಾನು ಅವ್ರನ್ನ ಪ್ರೀತಿಸ್ತೀನಿ. ಸುಮ್ಮನೆ ನೀನು. ಇವನ್ ನಿಜವಾಗ್ಲೂ ಪ್ರೀತಿಸೋದು ನಿನ್ನೋ ಇಲ್ಲ ನನ್ನ ಶ್ರೀಮಂತಿಕೆನೋ ಅನ್ನೋದು ಈಗಲೇ ತೀರ್ಮಾನ ಆಗ್ಬೇಕು. ಕೃಷ್ಣ, ಇದು ಖಾಲಿ ರಿವಾಲ್ವರ್. ಇದರಲ್ಲಿ ಒಂದೇ ಒಂದು ಬುಲೆಟ್ ಹಾಕ್ತೀನಿ. ನಿನಗೆ 3 ಅವಕಾಶ ಕೊಡ್ತೀನಿ. ಬದುಕ್ ಬಂದ್ರೆ ನೀ ನನ್ನ ಮಗಳನ್ನ ನಿಜವಾಗ್ಲೂ ಪ್ರೀತಿಸ್ತಿದ್ಯಾ ಅಂತ ಅರ್ಥ. ಇಲ್ಲ ಅದು ನಿನ್ನ ದುರಾದೃಷ್ಟ. ಶೂಟ್ ಮಾಡ್ಕೊ. ಡ್ಯಾಡಿ ಪ್ಲೀಸ್, ಈ ಪರೀಕ್ಷೆ ಬೇಡ. ಡೋಂಟ್ ವರಿ ಆಶ್ರಿತಾ, ನಮ್ಮಿಬ್ಬರ ಪ್ರೇಮದ ಹೈಲೈಟ್ ಮುಂದೆ ನಿಮ್ಮಪ್ಪನ್ ಪ್ರೆಸ್ಟೀಜ್ ಬುಲೆಟ್ ನಮ್ಮನ್ನೇನು ಮಾಡಕ್ಕಾಗಲ್ಲ. ಬೇಡ ಕೃಷ್ಣ, ಬೇಡ, ದುಡುಕ್ಬೇಡ ಕೃಷ್ಣ. ಶೂಟ್ ಮಾಡ್ಕೋ ಕೃಷ್ಣ, ಇಬ್ರು ಒಟ್ಟಿಗೆ ಸಾಯೋಣ. ಏನ್ ಡ್ಯಾಡಿ ಇದು? ಬೇಬಿ, ನನ್ನನ್ನೇನಷ್ಟು ಕಟುಕ ಅಂತ ತಿಳ್ಕೊಂಡ್ಯಮ್ಮ. ಇವತ್ತು ನಿನ್ನ ಹುಟ್ಟದಬ್ಬ. ಕೃಷ್ಣ ನಿನ್ನ ಪ್ರೀತಿಸ್ತಿರೋ ವಿಚಾರ ನನಗೊಬ್ಬಂಗೆ ಅಲ್ಲ, ಎಲ್ರಿಗೂ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಈ ತರ ವರ ಪರೀಕ್ಷೆ ಇಟ್ಟಿದ್ದೆ. ಎಲೆ, ಆ ರಿವಾಲ್ವರ್ ಕೊಡು ಇಲ್ಲಿ. ಬೇಬಿ, ಇದರಲ್ಲಿರೋದು ಡಮ್ಮಿ ಬುಲೆಟ್. ಗಾಡ್ ಬ್ಲೆಸ್ ಯು ಮಾ. ಕೃಷ್ಣ, ಚಿಕ್ಕ ವಯಸ್ಸಲ್ಲಿ ನಾನು ಅನಾಥನಾಗಿದ್ದೆ. ನನ್ನ ಮಗಳು ಒಬ್ಬ ಅನಾಥನ ಕೈ ಹಿಡಿಬೇಕು ಅಂತ ಆಸೆ ಪಡ್ತಿದ್ದೆ. ಆದ್ರೆ ಇವಳು ನಾನು ಹುಡ್ಕೋದಕ್ ಮುಂಚೆನೆ ನಿನ್ನನ್ನು ಹುಡ್ಕೊಂಡ್ಬಿಟ್ಟಿದ್ದಾಳೆ. ಅಳಿ ಅಂದ್ರೆ ಹೇಗಿತ್ತು ನನ್ನ ಆಕ್ಟಿಂಗು? ಸೂಪರ್ ಅಪ್. ಕಮಾನ್ ಬೇಬಿ, ಗಿವ್ ಮಿ ಯುವರ್ ಹ್ಯಾಂಡ್. ನೀವಿಬ್ರು ಮದುವೆ ಮಾಡ್ಕೊಂಡು ಜಾಮ್ ಜಾಮ್ ಅಂತ ಹನಿಮೂನ್ಗೆ ಹೊರಟು ಬನ್ನಿ. ಕಮಾನ್.